నమస్కారం మేడం. నమస్తే. హెసరు మేడం? మేడం, యా గ్రామ పంచాయతీ దగ్గరికి నీవు అధ్యక్ష ఆగిరువంతది మేడం? నాము కేగొరళి. ಗ್ರಾಮ ಪಂಚಾಯತಿಯಿಂದ ಅಧ್ಯಕ್ಷರಾಗಿರೋದು ಕೇಗೋಳಿ ಗ್ರಾಮ ಪಂಚಾಯತಿಯಿಂದ ಅಧ್ಯಕ್ಷರಾಗಿರೋದು. ಮತ್ತೆ ನಾವು ಅವಾಗ ಬಿಜೆಪಿಯಿಂದ. ಸರ್ ನಮಸ್ಕಾರ. ನಮಸ್ಕಾರ ಸರ್. ಹೆಸರು ಸರ್? ಕೆ ವೆಂಕಟಯ್ಯ. ಸರ್, ನಿಮ್ಮ ಶ್ರೀಮತಿಯವರಿಗಿದ್ದ ಅಧ್ಯಕ್ಷರಾಗಿದ್ದಾರೆ ಸರ್, ಏನು ಅನಿಸ್ತಾ ಇದೆ ಸರ್ ಈ ಸಂದರ್ಭದಲ್ಲಿ? ನಮಗೂ ಸ್ವಲ್ಪ ಖುಷಿನೇ ಅನಿಸುತ್ತೆ. ನಾವು ಫಸ್ಟ್ ಟೈಮ್ ಒಂದು 2 ಸಲ ಕನ್ಸಲ್ಟ್ ಮಾಡಿದ್ದು, ಆದರೆ ಅವಾಗ ನಮಗೆ ಜಯ ಸಿಕ್ಕಿಲ್ಲ. ಮೂರನೇ ಬಾರಿಗೆ ಸಿಕ್ಕಿ ಜಯ ಸಿಕ್ಕಿ ಆಮೇಲೆ ಮೂರನೇ ಬಾರಿಗೆ ಗೆದ್ದಕ್ಕೆ ಒಂದು ಮೆಂಬರ್ ಆದ ಮುಂಬರಾತಿಂದಲೇ ಸ್ವಲ್ಪ ನಮ್ಗೆ ಉನ್ನತ ಸ್ಥಾನ ಸಿಕ್ಕಿದ್ದಕ್ಕೆ ನಮ್ಗೆ ಒಳ್ಳೆ ಖುಷಿನೇ ಆಯಿತು. ಉಪಾಧ್ಯಕ್ಷರಾಗಿ ಆಮೇಲೆ ಅಧ್ಯಕ್ಷರಾಗಿತ್ತು ಸರ್. ನೀವು ಯಾವ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀರಿ ಸರ್? ಈಗ ನಾವು ಕಾಂಗ್ರೆಸ್ ಆಗಿದೆ. ಕಾಂಗ್ರೆಸ್ ಆಗಿದೆ ಸರ್. ಸರ್, ಮೇಡಮ್ ಅವ್ರಿಗೆ ಇದೀಗ ಅಧ್ಯಕ್ಷರ ಆಗಿದ್ದಾರೆ ಸರ್, ಏನು ಅನಿಸ್ತಾ ಇದೆ ಸರ್ ರಾಜಕೀಯ ಜೀವನ ನಿಮಗೆ? ರಾಜಕೀಯ ಜೀವನ ಜನಗಳಿಗೆ ಸೇವೆ ಮಾಡಬೇಕು ಅಂತ ಅನಿಸ್ತದೆ. ಸರಕು ಹಡ್ರು ತೊಡ್ರು ಬರ್ತವೆ, ಅದಕ್ಕೆ ಏನು ಮಾಡೋಕ್ಕಲ್ಲ, ಫೇಸ್ ಮಾಡ್ಕೊಂಡು ಮುಂದೆ ಹೋಗ್ಬೇಕು ಅಂತ ನಮ್ಮ ಆಸಕ್ತಿ ಇದೆ ಸರ್. ಈಗ 3 ವರ್ಷ ಅವಧಿ ಕಳೆದಿದ್ದಾರೆ ಸರ್, ಮೇಡಮ್ ಅವರು ಉಪಾಧ್ಯಕ್ಷರು ಸಹ ಆಗಿದ್ದಾರೆ, ಈಗ ಅಧ್ಯಕ್ಷರು ಸಹ ಆಗಿದ್ದಾರೆ ಸರ್. ಈ ಅವಧಿಯಲ್ಲಿ ನಿಮ್ಮ ಗ್ರಾಮದಲ್ಲಿ ಏನು ಬದಲಾವಣೆಗಳು ತಂದಿದ್ದೀರಾ ಸರ್? ಈಗ ಈ ಇದು ಶೌಚಾಲಯ ಒಂದು ಸ್ವಲ್ಪ ಇವಾಗ ಇಂಪ್ರೂವ್ಮೆಂಟ್ ಮಾಡಿದ್ದೀವಿ. ಆಮೇಲೆ ಈಗ ಅಲ್ಲಿ ಕೆಲಸಗಳು ಕಾರ್ಯಗಳೆಲ್ಲ ಮಾಡ್ತಾ ಇದ್ದೀವಿ. ಫಲಾನುಭವಿಗಳಿಗೆಲ್ಲ ಸ್ವಲ್ಪ ಲೋನ್ ಕೊಡಿಸೋದು, ಆಮೇಲೆ ಈಗ ಗ್ರಾಮ ಪಂಚಾಯತಿಯಲ್ಲಿ ಆಶ್ರಯ ಮನೆಗಳು, ಆಮೇಲೆ ಕುಡಿಯೋ ನೀರಿದ್ದು ಬಲ್ಬ್ಸು, ಇವೆಲ್ಲ ರೋಡು ಬಲ್ಬ್ಸ್ಗಳು ಸ್ವಲ್ಪ ಸುಧಾರಣೆ ತಂದಿದೆ. ಈಗ ಈಗ ವಾಟರ್ ವಾಟರ್ ಪ್ರಾಬ್ಲಮ್ ಇತ್ತು, ಈಗ ಅದು ಸ್ವಲ್ಪ ಕಂಟ್ರೋಲ್ ಆಗಿದೆ. ವಾಟರ್ ಪ್ರಾಬ್ಲಮ್ ಏನು ತೊಂದರೆ ಇಲ್ಲ. ಮೇಡಮ್, ನೀವು ಅಧ್ಯಕ್ಷರಾಗಿದ್ದೀರ ಮೇಡಮ್, ನಿಮ್ಗೆ ಏನು ಅನಿಸ್ತಾ ಇದೆ ಮೇಡಮ್ ಈ ಸಂದರ್ಭದಲ್ಲಿ? ನಮಗೆ ಖುಷಿ ಅನ್ನಿಸ್ತು, ಆದರೂ ಕೆಲಸ ಕಾರ್ಯಗಳೆಲ್ಲನೂ ಮುಂದೆ ಮುಂದೆ ಚೆನ್ನಾಗಿ ಕೆಲಸ ಎಲ್ಲ ಮಾಡ್ಕೊಂಡು ಹೋಗಬೇಕು ಎಲ್ಲ ಮುಂದೆ ಇನ್ನು ಇಂಪ್ರೂವ್ ಮಾಡಬೇಕು ಅನ್ನೋದು ನಮಗೆ. ನಮಗೆ ಟೋಟಲ್ 14 ಜನ ಮೆಂಬರ್ ಇರೋ ಮೆಂಬರ್ಗಳು ನಮಗೆಲ್ಲ ಸಾಥ್ ಕೊಡ್ತಾರೆ. ಜಿ ವಿ ನಾರಾಯಣಸ್ವಾಮಿ ಬೆಟ್ಟಯ್ಯನವರನ್ನು ನಮಗೆ ಅವರು ಮಾಜಿ ಅಧ್ಯಕ್ಷರು ರಾಮಚಂದ್ರು, ಕೆ ವೈ ಶಿವಣ್ಣ ವೈಸ್ ಪ್ರೆಸಿಡೆಂಟು, ಇನ್ನೊಬ್ಬರು ಕೆ ವೈ ಗೋವಿಂದರಾಜ ವೈಸ್ ಪ್ರೆಸಿಡೆಂಟು, ಕಟ್ಟಿಗೌಡರು, ಆಮೇಲೆ ಲೋಕಿ ಇವರ ಸಂಜೀವ್ ಅಂತ ಮಾಜಿ ಉಪಾಧ್ಯಕ್ಷರು ಎಲ್ಲ ಸ್ವಲ್ಪ ಸಾಥ್ ಕೊಟ್ಟು ಸ್ವಲ್ಪ ಮುಂದೆ ಹೋಗ್ಬೇಕು ಅಂತ ಆಸಕ್ತಿ ಹೊರತು ಇನ್ನೇ ಬರಬಾರ್ದು ಅಂತ ನಮ್ಗೆ ಹೇಳೋದಾಗಿ ಇನ್ನೂ ಮುಂದೆನೂ ಹೋಗ್ಬೇಕು ಅಂತ ಆಸಕ್ತಿ. ಸರ್, ಇನ್ನೂ 2 ವರ್ಷ ಅವಧಿ ಇದೆ ಸರ್ ನಿಮ್ದು, ಇನ್ನೂ 2 ವರ್ಷ ಅವಧಿಯಲ್ಲಿ ನೀವೇ ಅಧ್ಯಕ್ಷರು ಸಹ ಆಗಿರ್ತೀರಿ. ಈ ಅವಧಿಯಲ್ಲಿ ಇನ್ನೂ ನಿಮ್ಮ ಗ್ರಾಮ ಎಲ್ಲ ಗ್ರಾಮದಲ್ಲಿ ಏನು ಬದಲಾವಣೆಗಳು, ನೀವು ಒಂದೇ ಗ್ರಾಮ ಅಥವಾ ಅಧ್ಯಕ್ಷ ಆಗಿರೋದ್ರೆ ಎಲ್ಲ ಗ್ರಾಮಗಳ ಬಗ್ಗೆ ನೀವು ಯೋಚನೆ ಮಾಡಬೇಕಾಗುತ್ತೆ. ಈ ಅವಧಿಯಲ್ಲಿ ನೀವು ಇನ್ನೂ ಏನು ಬದಲಾವಣೆಗಳು ತರಬೇಕು ಅಂತ ಅಂದ್ಕೊಂಡಿದ್ದೀರ ಸರ್? ಈಗ ಎಲ್ಲ ಇದು ಊರದ ಇಂಪ್ರೂವ್ಮೆಂಟು, ಊರದ ರಸ್ತೆ ಇರ್ಬೋದು, ಚರಂಡಿ ಕಾಯ್ದು ಇರ್ಬೋದು, ವಾಟರ್ ಸೋರ್ಸ್ ಇರ್ಬೋದು, ಬೀದಿ ಲೈಟ್ ಇರ್ಬೋದು, ಇಂಥವೆಲ್ಲ ಮುಂದೆ ತಂದು ಮಾಡ್ಬೇಕಂತ ನಮ್ಮ ಆಸಕ್ತಿ ಇದೆ ಸರ್. ಇದೇ ಥರ ಇನ್ನು ರಾಜಕೀಯದಲ್ಲಿ ಮುಂದುವರಿಬೇಕು, ಮುಂದೆ ಏನಾರ ಅಂತ ಆಸೆ ಇದೆಯಾ ಸರ್? ದೇವ್ರ ಅದು ಒದಗಿಸ್ಕೊಟ್ರೆ ನಾವು ಮುಂದೆ ಹೋಗೋಕೆ ನಾವು ತಯಾರಿದ್ದೀವಿ ಸರ್. ನೀವು ಸರ್ ಮೇಡಮ್ ಅವರಿಗೆ ಇದ್ದಾರೆ ಆಲ್ರೆಡಿ, ನೀವು ಮುಂದೆ ಹೋಗಬೇಕು ಅಂತ ಹೇಳಿದ್ರು? ಇಲ್ಲ ನೋಡೋಣ, ಸಮಯ ಸಂದರ್ಭ ನಮ್ಮ ಚಾನ್ಸ್ ಬಂದಾಗ ನಮ್ಗೆ ಆ ಥರ ದೇವ್ರ ಮುಂದೆ ಇದ್ಕೊಟ್ಟ ಅಂದರೆ ನಾವು ಮುಂದೆ ಹೋಗಿ ನಾವು ತಯಾರಿದ್ದೀವಿ ಸರ್. ಈಗ ನಿಮಗೆ ರಾಜಕೀಯಕ್ಕೆ ಬರೋಕ್ಕೆ ಸ್ಫೂರ್ತಿ ಅಲ್ಲ ಸ್ಫೂರ್ತಿ ರಾಜಕೀಯ ಮುಂದೆ ಬರ್ಬೇಕಂದ್ರೆ ನಮ್ಮ ಮೆಂಬರ್ಸ್ಗಳೇ ಸ್ವಲ್ಪ ನಮ್ಗೆ ಸಪೋರ್ಟು, ಹಿಂದೆ ಇದ್ದು ಗ್ರಾಮ ಪಂಚಾಯತಿ ಮೆಂಬರ್ಗಳು ನಮ್ಗೆ ಸಪೋರ್ಟ್ ಮಾಡಿ ಮುಂದೆ ಬಂದು ನಿಂತ್ಕೊಂಡು ನಿಲ್ಲಿಸಿ ಇದು ಮಾಡಿಕ್ಕೆ ನಾವು ಮುಂದೆ ಹೋಗೋದು. ಅವ್ರ ಹೆಸರೇ ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಯಾರು ನಿಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಸ್? ಮೆಂಬರ್ಸು ಕೆ ವೈ ಇದು ಮಾಜಿ ಅಧ್ಯಕ್ಷರು ರಾಮಚಂದ್ರು, ಮಾಜಿ ಅಧ್ಯಕ್ಷರು ಜೆ ರಾಮಸ್ವಾಮಿ ಬೆಟ್ಟಯ್ಯ ಅಂತ, ಆಮೇಲೆ ಕುಮಾರಸ್ವಾಮಿ ಇದು ಪ್ರೇಮ್ ಕುಮಾರಿ ಗಂಗಣ್ಣ ಅಂತ, ಆಮೇಲೆ ಸಂಜೀವಯ್ಯ ಮಾಜಿ ಅಧ್ಯಕ್ಷ ಉಪಾಧ್ಯಕ್ಷರು, ಮತ್ತು ಲೋಕಿ ಮೆಂಬರು, ಉಪಾಧ್ಯಕ್ಷರು ಗೋವಿಂದರಾಜು, ಇನ್ನೊಬ್ಬರು ವೆಂಕಟಮ್ಮ ಪೆಟ್ಟಿಗೌಡ್ರು ಅಂತ ಅವರು ಕೆಲವರೆಲ್ಲ ನಮ್ಗೆ ಸಾಥ್ ಕೊಟ್ಟವ್ರೆ. ಆಮೇಲೆ ಮುತ್ಯಂಕಟಪ್ಪ ಅಂದ್ಬಿಟ್ಟು ಒಬ್ಬ ಮೆಂಬರು, ಅವರೆಲ್ಲ ನಮ್ಗೆ ಸಾಥ್ ಕೊಟ್ಕೊಂಡು ನಮ್ಮನ್ನ ಮುಂದೆ ತಂದು ಇದಕ್ಕೆ ಬೆಳೆದ್ರು. ಅವ್ರಿಗೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಈ ಸಂದರ್ಭದಲ್ಲಿ? ಅವ್ರಿಗೇನು ಅವರೆಲ್ಲ ಕೃತಜ್ಞತೆ ಸಲ್ಲಿಸ್ತೀವಿ. ನಮ್ಗೆ ಈ ಮಟ್ಟಕ್ಕೆ ಬೆಳೆಸ್ತಾರಲ್ಲ ಅವರೆಲ್ಲ ನಮ್ಗೆ ಸಪೋರ್ಟ್ ಮಾಡಿ, ನಮ್ಮ ಬೆನ್ನಿ ನಿಂತ್ಕೊಂಡು ಬೆನ್ನಿಂದ ನಿಂತ್ಕೊಂಡು ನಮ್ಗೆ ಸಾಥ್ ಕೊಟ್ಟು ಈ ಸ್ಥಾನ ಗಿಡಿಸ್ಕೊಟ್ರಲ್ಲ ಅವ್ರಿಗೆ ನಾವು ಒಳ್ಳೆ ಕೃತಜ್ಞತೆ ಸಲ್ಲಿಸ್ತೀವಿ. ಮೇಡಮ್, ನೀವೇನು ಹೇಳಕ್ಕೆ ಇಷ್ಟ, ಇವೆಲ್ಲದಕ್ಕೆ ನಿಮ್ಮ ಗ್ರಾಮದ ಜನರೇ ಕಾರಣ ಮೇಡಮ್, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್ ಈ ಸಂದರ್ಭ? ಅವರೆಲ್ಲ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ, ಅವರೆಲ್ಲ ಅವರೆಲ್ಲ ಸಹಕಾರದಿಂದ ನಾವು ಮುಂದೆ ಬಂದಿದ್ದೀವಿ. ಅವರು ಇದು ನಮಗೆ ಇದ್ದೇ ಇರಬೇಕು, ಸಹಕಾರ ಇದ್ದೇ ಇರಬೇಕು. ಊರಲ್ಲಿ ನಾವು ಗೆದ್ದು ಎಲ್ರಿಗೂ ಅನುಕೂಲ ಮಾಡಿಕೊಟ್ಟು ನೀರಿನ ದೇವಸ್ಥಿ ಮಾಡಿಕೊಡ್ಬೇಕು, ಮನೆಗಳು ದೇವಸ್ಥಿ ಮಾಡಿಕೊಡ್ಬೇಕು, ಅವ್ರಿಗೆಲ್ಲನೂ ಅನುಕೂಲ ಬಡವ್ರಿಗೆಲ್ಲ ಅನುಕೂಲ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಆಸಕ್ತಿ ಐತೆ.
ಅಷ್ಟು ಹೊತ್ತು ಕಾಲ ನಿಮ್ಮ ಜೊತೆ ಮಾತಾಡೋದಕ್ಕೆ ತುಂಬ ಧನ್ಯವಾದ.